ಪರಮ ಪೂಜ್ಯ ಜಗದ್ಗುರು ತೋಂಟದಾರ್ಯ ಸಿದ್ದರಾಮ ಸ್ವಾಮಿಗಳು ಕುಷ್ಟಗಿ ಪಟ್ಟಣದ ಬಸವ ಭವನದಲ್ಲಿ ನಡೆದ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಜನರು ಸಮಾನತೆಯನ್ನು ಪಾಲನೆ ಮಾಡಬೇಕು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಭಗವಂತನ ಮೇಲೆ ವಿಶ್ವಾಸ ಇಡದಿದ್ದರೆ ನರಕ ಯಾತನೆಯ ಅನುಭವಿಸ್ತಾನೆ. ಪ್ರಾಣಿಗೆ ಬೆಲೆ ಇದೆ, ಆದರೆ ಮಾನವನ ಬದುಕಿಗೆ ಬೆಲೆ ಇಲ್ಲ. ಆದರೆ ಮಾನವ ದೇವರನ್ನ ನಂಬಬೇಕು. ದೇವರಲ್ಲಿ ವಿಶ್ವಾಸ ನಂಬಿಕೆ ಇಟ್ಟು ಶ್ರದ್ಧಾಭಕ್ತಿಯಿಂದ ಬಾಳಬೇಕು. 12ನೇ ಶತಮಾನದಲ್ಲಿ ಮಹಿಳೆಯರಿಗೆ ಸಮಾನತೆಯನ್ನು ಮಾಡಿದವರು ಬಸವಣ್ಣನವರು. ಈ ಸಮಾಜದಲ್ಲಿ ಅನೇಕ ಮಹಿಳೆಯರು ಬಸವಣ್ಣನವರ ಪಾಲನೆಯಿಂದ ಇವತ್ತು ಅತ್ಯಂತ ದೊಡ್ಡ ದೊಡ್ಡ ಉದ್ಯೋಗದಲ್ಲಿದ್ದಾರೆ. ಇಷ್ಟಲಿಂಗವನ್ನು ಇವತ್ತು ಬೇರೆ ಬೇರೆ ಧರ್ಮದವರು ಒಪ್ಪಿಕೊಳ್ಳುತ್ತಿದ್ದಾರೆ. ಸಮಾಜದ ಸಮಾನತೆಗಾಗಿ ಇಷ್ಟಲಿಂಗವನ್ನು ಹಾಕಬೇಕು. ಆಧ್ಯಾತ್ಮ ಮನುಷ್ಯನ ಬದುಕಿಗೆ ಯಾವಾಗ ನೆಮ್ಮದಿ ಸಿಗುತ್ತೆ ಅಂದರೆ ಮನುಷ್ಯನ ಮನಸ್ಸಿನಲ್ಲಿ ಕಲ್ಮಶಗಳನ್ನು ತೆಗೆದುಹಾಕಿದಾಗ ನೆಮ್ಮದಿ ಸಿಗುತ್ತೆ. ಶರಣರಾಗಬೇಕು. ಸಮಾಜದಲ್ಲಿ ಸಮಾನತೆ ಇದ್ರೆ ಮಾತ್ರ ಶಾಂತಿ ಸಿಗುತ್ತೆ. ಸಂತೃಪ್ತ ಜೀವಿಯಾಗಬೇಕು. ಸಮಾಜದ ಉನ್ನತಿಗಾಗಿ ಸಂತೃಪ್ತಿ ಜೀವನ ನಡೆಸಬೇಕು. ಕಷ್ಟಪಟ್ಟು ದುಡಿಬೇಕು. ಸಂತೃಪ್ತಿ ತತ್ವದಿಂದ ಸಮಾಜ ನಿರ್ಮಾಣ ಮಾಡಬೇಕು. ಯಾವ ಮನುಷ್ಯ ವಿನಯವನ್ನು ಬೆಳೆಸಿಕೊಳ್ತಾರೋ ಅಂಥವರು ಸಂತೃಪ್ತಿ ಜೀವನ ನಡೆಸ್ತಾರೆ. ಭಗವಂತನಿಂದ ಸಂಪತ್ತು ಬರುತ್ತದೆ ಹೊರತು ಇನ್ನೊಬ್ಬರಿಂದ ಬರಲು ಸಾಧ್ಯವಿಲ್ಲ. ಬಸವಾದಿ ಶಿವಶರಣರ ತತ್ವಗಳನ್ನು ಯಾವ ಕಾಲಕ್ಕೂ ಮರೆಯಬಾರದು. ಬಸವಣ್ಣನವರ ಆದರ್ಶಗಳನ್ನು ಪಾಲನೆ ಮಾಡಬೇಕು. ವಚನಗಳ ಬಗ್ಗೆ ಚಿಂತನ ಮಂಥನ ಮಾಡಬೇಕು. ಇದರಿಂದ ಮನುಷ್ಯನ ಎಲ್ಲ ಕಷ್ಟಗಳು ದೂರವಾಗುತ್ತೆ ಅಂತ ಹೇಳಿದರು. ಇದೇ ವೇಳೆ ಕುಮಾರಸ್ವಾಮಿ ಹಿರೇಮಠ ಶಿಕ್ಷಕರು ಜಗದ್ಗುರು ತೋಟಂದಾರ್ಯ ಸಿದ್ದರಾಮ ಮಹಾಸ್ವಾಮಿಗಳಿಗೆ ಸ್ವಾಗತ ಕೋರಿ ಬರಮಾಡಿಕೊಂಡರು. ದೇವೇಂದ್ರಪ್ಪ ಬಳೂಟಗಿ, ಕೆ ಶರಣಪ್ಪ ಮಾಜಿ ಶಾಸಕರು ಶ್ರೀಗಳಿಗೆ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಕೆ ಶರಣಪ್ಪ, ದೇವೇಂದ್ರ ಬಳೂಟಗಿ, ಎಸ್ಬಿ ಸುಂಕರ್, ಮುಖೇಶ್ ನೀಲೋಗಲ್, ಮಹಾದೇವಪ್ಪ ಮಹಾಲಿಂಗಪುರ, ರಾಮನಗೌಡ ಪಾಟೀಲ್, ಅಕ್ಕನ ಬಳಗದ ಬಸವರಾಜೇಶ್ವರಿ ಪಾಟೀಲ್, ಶಿಲ್ಪಾ ಸುಂಕರ್, ಬಸವ ಸಮಿತಿಯ ಪದಾಧಿಕಾರಿಗಳು ಹಾಗೂ ಎಲ್ಲ ಶರಣ ಶರಣೆಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಮಹಾಂತಯ್ಯ ಹಿರೇಮಠ ಮಾಡಿದರು. ಶರಣು ಸಮರ್ಪಣೆಯನ್ನ ಕಾರ್ಯದರ್ಶಿ ಎಚ್ ಮಹೇಶ ನೆರವೇರಿಸಿದರು. ಬಿಎಸ್ಸಿ ಮಾಲಗತ್ತಿ, ಎಸ್9 ಟಿವಿ, ಕುಷ್ಟಗಿ.